हाय फ्रेंड्स नमस्कार अम्मिकाडी फैशन चानल निम्लू स्वागत यह वीडियो नानु जिग्जाग मिशन मेले एम्ब्रॉयडरी हेंगे अद्न आपरेट हेंगे स्वल्प अद्र बे नानु माहिती कोडक्के मत तुम जन नन हर रेट कमेल इनकेल व्यूवर्स ऐन केद्रे नानु होसदागि टेलरिंग कलिता इद्दीनि याव रीति मिशन तगोंड्रे ओळ्ळेयदु ओंदु स्वल्प तिळिसिकोडि अंत केळिद्रु मत्ते इन्नु स्वल्प नावु आल्रेडि स्टिच् माड्तीवि जास्ति बट्टे बर्तावु याव रीति मिशन तगोळ्ळोणु अंत केळिद्रु इदु एल्लदरदु संपूर्ण माहिति ई वीडियोदाग नानु कोडक्के इष्टपडुत्तीनि दयविट्टु यारु ई वीडियोन स्किप् माड्लारदे नोडिद्रे एल्ल माहिति निमगे अर्थ आगतावु आमेले यारेल्ल नन्न चानल् सब्स्क्रैब् माड्लारदे नोडिद्रे दयविट्टु सब्स्क्रैब् माड्कोंडु नोडिद्रे दयविट्टु नम्म चानल्गे एल्लरू सपोर्ट् माड्रि अंत केळुत्ते यह वीडियो स्टार्ट बरी फ्रेंड्स नाक दिवस आयु ना वीडियो हाकी दयवू सारी या नन स्टिचिंग भाई बीजी आगे आमेले ब्लौसू ब्लौस अस्टे बाकी उल्दीत अद ब्लौस निम्ब तोर्ती अब नन हर उतन तोर्सकनी फ्रेंड्स निम्ब नोड़ी ईर इत बफ स्लीव आमेले फ्रंटली मेलगडे नोड़ीर डिसन ईर डिसन तोरसरी अंतर नेक्स्ट वीडियोदा स्लीवसदे वो सप्रेट आगे वो वीडियो तोर्ती निम्बर यह स्लीवस ईर सारी फ्रेंड्स सारी रीति ना बफ मू नोड़ी रीति इले ना बेदे लेसू हचबूद नान बैड भा ग्रैंड आगदू हचल इश नोड़ी रीतिया स्टिचमी आमलेगढ़ ओरलक हाकिर्तने फ्रेंड्स नान प्रतियो ब्लौजू ईर ओरलक हाँती इत वन ब्लौस उल्दीतम तोर्सिनी फ्रेंड्स फस्टे नन हर राफन मिशन नन हर इतु डर्बी मिशन मेले नानू कल्त फ्रेंड्स एम्ब्रॉयडरी कल्त डर्बी मिशन मेले कल्त नानून स्वल्प पर्फेक्ट आगे राफन मिशन तकनी राफन मिशन मेले तुम चेना अंदर कंप्यूटर एम्ब्रॉयडरी मेले यहाँ ना डिसन फ्रेंड्स आ रीति फ्लैट आगे बर्तव अदर कई कुंडरु पर्फेक्ट मे अस्टे ना तुम चेना राफन मिशन तुम चेना बर्ताव ना कली स्वल्प दिन ना प्राक्टिस मनोलग यू जिग्जाग मिशन यदे कंपनी राफन अंते अवदे कंपनी पर्वा अद्र मेले एम्ब्रॉयडरी कलीबूद आमेले आपरेट सदा तोर्ते निम्बे वीडियो तोर्ते हैं नोड़ोदे आमेले इनकेलू नु व्यूवर्स ऐन कमेलूद्रंतर्रेसदी ना टेलरिंग कलियाकते मिशन तकबूद अंत नान नान सजेस्ट मोदेन दयवू सिंगल पाठ सण मिशन ऐन बर्तवल आर तकबेड़ी या दार सिकू भा प्रॉब्लम आगतावे बरगल अलतिर और मिशन तुणने गाल ऐन उलटा होते उलटा हम फस्टे उलटा होन दार अंतर जाम आगे मिशन दार सिकोतवेसोन हाकिवल दार सिकु जाम आगे होले तुम तौंद आगत आम स्टिचिंग हेरापेरी आगतावु सिंगल पाठ मेले रीति प्रॉब्लम बर्ताव नहीं प्रोफेशनल स्टिचिंग माती अंत कलीरमी डबल पाठ मिशन तक रही अद्क सविद हत सवि बर्तव विदौट मोटर नहीं विथ मोटर तक अंतर्रे हूरी सवि तन मे नान व्यूवर्स नान इतमकोटी फ्रेंड्स पर्च अंदर अंगड़ी बंद नानू हे तक हूँ नानू हे आवेस्ट बीतुअ हनवन सौ रूपये वित् मोटर विदौट मोटर अंतर मत नि कड़ी बील आ रीति तकबूद ही नान तोर्तने सिंगल पाठ यू डबल पाठ यू राफन मिशन आप्रेट यू इन्हें तोर्तनी नोड़ी फ्रेंड्स वीडियो इंपारटेंट अद या भाई सल कीडियो मातनी नन राफन मिशन रेट कानून स्वल्प पर्फेक्ट आगे राफन मिशन तक अद्रद रेट राफन मिशन नानु 13,000 रूपये कोट्टिद्दे अब मूर्नाक तिंगल हिंदे फ्रेंड्स सद्यकद बेड़े जास्ती आगिरोद्रिंदा अवरु 15,000 रूपये माडार इदे मॉडल इदे एल्ला सेम इदे तरने 15,000 रूपये माडार याकंद्रे नानु तुंबा जन नीवु एष्टु कोट्टिरि अंत केळिद्रे नानु निमगे हेळिद्दु 13,000 ना नानु एष्टु कोट्टिनि अष्टे हेळि निमगे ई सद्यद रेट 15,000 आगैति मत्ते बेरे बेरे ऊरोळगे जास्ती अदव रेट अदु हेंगे जास्ती अंतंद्रे क्लौड चेंज बर्तावु मोटर चेंज बर्तद फैडल चेंज बर्तावु अदर मेले डिपेंड आगद फ्रेंड्स प्राइस याकंद्रेला रीति मिशन रेट इंगिल चेंजस् याकंद्रेवर क्वालिटी मेले रेट ही नान 3,600 रूपये कोटी मोटर के राफन मिशन मोटर के मत अद अदे मोटर ना बेरे इन 4,600 बरत हई स्पीड इन जास्ती स्पीड नान तक याक ना जास्ती हमें प्रेस मातीवल अब वैब्रेट आगद
ವೈಬ್ರೇಟ್ ಆಗೋದ್ರಿಂದ ನಮ್ಗೆ ಇದು ವರ್ಕ್ ಹಾಕಕ್ಕೆ ಅಷ್ಟು ಇದು ಅನ್ಸಂಗಿಲ್ಲ ಫ್ರೆಂಡ್ಸ್, ಕಂಫರ್ಟ್ ಅನ್ಸಂಗಿಲ್ಲ. ಈ ಮೋಟ್ರಕ್ಕೆ ನಾನು 3600 ರೂಪಾಯಿ ಅಂದ್ರೆ ಎಲ್ಲಾನು ಅದ್ರಾಗೆ ಬತ್ತು. ಅವರು ಮೋಟ್ರದ್ದು ನನಗೆ ಎಷ್ಟೋ ಚಾರ್ಜ್ ಹೇಳಿದ್ರು. ಅದಕ್ಕೆ ಯಾರ್ಯಾರು ಪಿಕೋ ಮಿಷನ್ ಮೇಲೆ ಎಂಬ್ರಾಯ್ಡ್ರಿ ಕಲಿತಿರಲ್ಲ, ಫಸ್ಟಿಗೆ ನೀವು ಮನೆಯಾಗಿದ್ದಂಥ ಪಿಕೋ ಮಿಷನ್ ಒಳಗೆ ಎಂಬ್ರಾಯ್ಡ್ರಿ ಕಲಿತು ಫುಲ್ ಪರ್ಫೆಕ್ಟ್ ಆಗಿದ್ದ ರಾಲ್ಸನ್ ಮಿಷನ್ ತಗೋರಿ. ರಾಲ್ಸನ್ ಮಿಷನ್ ಅಂದ್ರೆ ಹೇಳುವಂಗೆ ಇಲ್ಲ, ಎಂಬ್ರಾಯ್ಡ್ರಿ ಸಂಬಂಧಿ ಮಾಡಿರುವಂಥ ಮಿಷನ್. ಅಷ್ಟು ಪರ್ಫೆಕ್ಟ್ ಆಗಿ ನೀಟ್ ಆಗಿ ಅದ್ರ ಮೇಲೆ ಎಂಬ್ರಾಯ್ಡ್ರಿ ಅನ್ನೋದು ಬರ್ತಾವು, ಫ್ಲವರ್ನು ದೊಡ್ಡ ಬರ್ತಾವು. ಅದಕ್ಕೆ ಒಂದು ಸ್ವಲ್ಪ ಚೇಂಜಸ್ ಆಗ್ತದೆ. ಯಾಕಂದ್ರೆ ಇದು ನಾವು ಡರ್ಬಿ ಮಿಷನ್ ಏನು ತೊಗೊಂಡಿರ್ತೀವಲ್ಲ ಪೀಕೋದು, ಅದು ಪೀಕೋ ಫಾಲಿಗೆ ಇಟ್ಟರು ಪರವಾಗಿಲ್ಲ. ನೀವು ರಾಲ್ಸನ್ ಏನಾದ ಎಂಬ್ರಾಯ್ಡ್ರಿಗೆ ಸಪ್ರೇಟ್ ಆಗಿ ಕನ್ವರ್ಟ್ ಮಾಡಿಕೊಂಡು ಎಂಬ್ರಾಯ್ಡ್ರಿಗೆ ಇಟ್ಬಿಟ್ರೂ ಬರ್ತೈತಿ. ಈ ಸದ್ದ ಸಿಂಗಲ್ ಪಾಟ ಮಿಷನ್ ಅಂದ್ರೆ ಸಣ್ಣ ಮಿಷನ್ನ, ಆಮೇಲೆ ಡಬಲ್ ಪಾಟ ಮಿಷನ್ನ, ರಾಲ್ಸನ್ ಮಿಷನ್ನ, ಇವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತೀನಿ. ಆಮೇಲೆ ಭಾಳ ಜನ ನಂದು ಜೂಕಿ ಮಿಷನ್ದು ರೇಟ್ ಕೇಳಿದ್ರಿ, ಅವಾಗ ನಾನು ಕೊಟ್ಟಿದ್ದು 24,000. ಈ ಸದ್ಯದ ರೇಟು 32,000 ಫ್ರೆಂಡ್ಸ್. ಯಾಕಂದ್ರೆ ಮೊನ್ನೆ ನಾನು ಅಂಗಡಿಗೆ ಹೋದಾಗಿದ್ರೆ ರೇಟ್ ಕೇಳ್ಕೊಂಡೆ. ಜೂಕಿ ಮಿಷನ್ದು 32,000 ಅದ, ಜಾಕ 25,000 ಅದ, ಇನ್ನೊಂದು ಯಾವುದೋ ಅಂದರು ಜಾಕಿಂಗ್ ಕಂಪ್ನಿ ಏನಂದ್ರು ಅದ್ರದ್ದು 21,000 ಅದ. ಕಂಪ್ನಿ ಮೇಲೆ ಡಿಪೆಂಡ್ ಆಗ್ತಾವೆ ಫ್ರೆಂಡ್ಸ್ ಎಷ್ಟು ರೇಟ್ ಅನ್ನೋದು. 19,000 ನಿಮ್ಗೆ ಈ ಥರ ಹೈಟ್ ಮಿಷನ್ ಒಳಗೆ ಅವೈಲೇಬಲ್ ಅದಾವೆ. ಹೈ ಸ್ಪೀಡ್ ಮಿಷನ್ ಗಾರ್ಮೆಂಟ್ಸ್ ಒಳಗೆ ಇರ್ತಾವೆ ಈ ಮಿಷನ್ಗಳು, 19,000 ಅವೈಲೇಬಲ್ ಅದಾವೆ. ಇದು ನಂದು ಈ ಸದ್ಯ ಜೂಕಿನೇ ಬೇಕು ಅಂತಂದ್ರೆ ಈ ಸದ್ಯದ ರೇಟ 32,000 ಅದ ಫ್ರೆಂಡ್ಸ್. ಮತ್ತು ಇನ್ನೊಬ್ರು ನನಗೆ ಕಾಲ್ ಮಾಡಿದ್ರು ಅವ್ರು ಗೋವಾದಿಂದ, ಅಲ್ಲಿ 36,000 ಹೇಳಿದ್ರಂತ ಜೂಕಿ ಮಿಷನ್ಗೆ. ಒಂದೊಂದು ಒಂದೊಂದು ರೇಟ್ ಇರ್ತಾವೆ ಫ್ರೆಂಡ್ಸ್. ಅದಕ್ಕಂತೇಳಿ ನಿಮ್ಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡಾಕತ್ತೀನಿ. ಈಗ ಬರ್ರಿ ನೋಡೋಣ ಸಿಂಗಲ್ ಪಾಟ. ಇದು ನೋಡ್ರಿ ಸರ್ವೆಕ್ಸ್ ಅಂತೇಳಿ ಇದು ಕಂಪ್ನಿ. ಇದು ನಾನು ಸುಲಾಖಿ ಅಂಗಡಿಗೆ ಹೋಗಿಲ್ಲ, ಅವ್ರದ್ದು ಓನ್ ಕಂಪ್ನಿ ಇದು ಸರ್ವೆಕ್ಸ್ ಅಂತೇಳಿ. ಚಲೋ ಬರ್ತದೆ ಫ್ರೆಂಡ್ಸ್ ಇದನ್ನು ಕೂಡ. ಆದ್ರೆ ಈಗ ನಾವೇನು ಇಲ್ಲಿ ಸ್ಟಿಚ್ ಮಾಡ್ತೀವಲ್ಲ, ಇದು ಗಾಲಿ ಏನದ ಈ ರೀತಿ ಉಲ್ಟಾ ಹೋಯ್ತು ಅಂದರೆ, ಯಾಕಂದ್ರೆ ಹೊಲಿಲಾಕ್ ಬರಲಾರ್ದವ್ರು ಸ್ಟಾರ್ಟಿಂಗ್ ಇದ್ದವರು ನೀವು ಸ್ಟಿಚ್ ಮಾಡೋಕ್ಕೆ ಹೋದ್ರೆ ಅಂದ್ರೆ ಗಾಲಿ ಮಿಷನ್ ತುಳಿಲಾಕ್ ಹೋಗಿರಲ್ಲ, ಈ ರೀತಿ ಉಲ್ಟಾ ತುಳಿತೀರಿ. ಉಲ್ಟಾ ತುಳಿಯೋಣನೆ ದಾರ ಇಲ್ಲಿ ಸಿಕ್ಕಿ ಪ್ರಾಬ್ಲಮ್ ಆಗ್ತಾವೆ, ಒಟ್ಟ ಸ್ಟಿಚ್ ಸರಿ ಬೀಳಂಗಿಲ್ಲ, ದಾರ ಸಿಕ್ಕೋತಂದ್ರೆ ಜಾಮ್ ಬರ್ತೈತಿ. ಹೀಗಾಗಿ ಈ ಮಿಷನ ಬೇಸಿಕ್ ಅಂದ್ರೆ ಹೊಸ್ದಾಗಿದ್ದವ್ರಿಗೆ ತುಂಬ ಕಾಡಿಸ್ತದೆ, ಆಮೇಲೆ ನಿಮ್ಗೆ ಸ್ಟಿಚಿಂಗೆ ಬ್ಯಾಡ್ ಅನಿಸ್ಬಿಡ್ತೈತಿ. ಅದಕ್ಕಂಥೇಳಿ ನಾನು ಫಸ್ಟಿಗೆ ತೊಗೊಳೋರಿಗೆ ಡಬಲ್ ಪಾಟನೆ. ನಾನು ಕ್ಲಾಸಿಗೆ ನಡೀತದೆ ಫ್ರೆಂಡ್ಸ್, ಯಾಕಂದ್ರೆ ನಾನು ಪದೇ ಪದೇ ಬಿಚ್ಚನ್ನೂ ರಿಪೇರಿ ಮಾಡ್ಬೋದು, ಅದ್ರ ಬಗ್ಗೆ ನಾನು ಕಲ್ಕೊಂಡಿನಲ್ಲ, ಇದು ಬಿಚ್ ರಿಪೇರಿ ಮಾಡೋಕೆ ಬರ್ತದೆ ನನಗೆ. ಹೀಗಾಗಿ ನಾನು ಇದ್ರ ಬಗ್ಗೆ ತೆರಿ ಕೆಡಿಸ್ಕೊಂಡಿಲ್ಲ ಕ್ಲಾಸಿಗೆ, ಇದನ್ನೇ ತೊಗೊಂಡಿನಿ. ಆಮೇಲೆ ಈ ಮಿಷನ್ ನೋಡಿರಿ, ಇದು ರಾಲ್ಸನ್. ಈಗ ಅವರು ಆಲ್ರೆಡಿ ನನಗೆ ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಕೊಟ್ಬಿಟ್ಟಾರ. ಇಲ್ಲೊಂದು ಫೂಟ್ ಇರ್ತೈತಿ ಫೂಟ್ ಹಾಕಕ್ಕೆ ಒಂದು ರಾಡ್ ಇರ್ತೈತಿ, ಆ ರಾಡ್ ತೆಗ್ದಾರ ಫ್ರೆಂಡ್ಸ್ ಅವರು. ಇದು ಓನ್ಲಿ ಎಂಬ್ರಾಯ್ಡ್ರಿಗೆ ಅಷ್ಟೇ. ಈಗ ಇಲ್ಲಿ ನೋಡಿರಿ ಇದು ಸೆಟ್ಟಿಂಗ್ 0 to 5, 5 to 0. ಆಮೇಲೆ ಇದನ್ನು ನಾವು ಯಾವಾಗಲೂ 0 ಇಡಬೇಕು. ಇದು ನೋಡಿರಿ ಈ ರೀತಿ ಅದ ಫ್ರೆಂಡ್ಸ್, ಇದು ಮಿಷನ್ ಭಾಳ ವೈಬ್ರೇಟ್ ಆಗಕತ್ತಾನ ಈ ರೀತಿ ನಾನು ಹಗ್ಗ ಕಟ್ಟೀವಿ ನೋಡ್ರಿ ಈ ರೀತಿ. ಆಮೇಲೆ ಮೋಟ್ರ್ ಈ ರೀತಿ ಅದ, ಇದಕ್ಕೆ 3600 ಮೋಟ್ರ್ ಫೈಡಲ್ ಈ ರೀತಿ ಬಂದದ. ಇದ್ರ ಬಗ್ಗೆ ಮಾಹಿತಿ ಪೂರ್ತಿ ಹಿಂದಿನ ಹಿಡಿದಾಗ ಕೊಟ್ಟೀನಿ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ ಡರ್ಬಿ ಜಿಗ್ಜಾಗ್ ಅಂದ್ರೆ ಪಿಕೋ ಮಿಷನ್. ಇದನ್ನ ನಾನು ಇಲ್ಲಿ ನೋಡ್ರಿ ಇಲ್ಲಿ ಫೂಟ್ ಇತ್ತು, ಫೂಟ್ ತೆಗ್ದೀನಿ. ಇದನ್ನ ನಾನು ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡೀನಿ ಫ್ರೆಂಡ್ಸ್, ಯಾಕಂದ್ರೆ ಎಂಬ್ರಾಯ್ಡ್ರಿದವರು 4-5 ಆಗ ಒಂದೇ ಮಿಷನ್ ಮೇಲೆ ಆಗುದಿಲ್ಲ, ಮತ್ತು ಈ ಥರ ಫೈಡಲ್ ಮೇಲೂ ಮತ್ತು ಆ ಥರ ಎರಡುದ್ರ ಮೇಲೆ ಅವರು ಕಲ್ತಂಗೆ ಆಗ್ತದೆ ಅಂಥೇಳಿ ನಾನು ಇದನ್ನು ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡೀನಿ. ಆಮೇಲೆ ಇದೇನು ಬ್ರೇಕ್ ಅದಲ್ಲ ಫ್ರೆಂಡ್ಸ್, ಈ ಬ್ರೇಕ್ನ ನಾವು ಈ ರೀತಿ ಪ್ರೆಸ್ ಮಾಡಿದರೆ ಇಲ್ಲಿ ನಮ್ಗೆ 0 to 5, 5 to 0 ಇದ್ರ ಮೇಲೆ ಡಿಸೈನ್ ಹಾಕಕ್ಕೆ ಅನುಕೂಲ ಆಗ್ತದೆ ಫ್ರೆಂಡ್ಸ್. ಮಂಡಿಲಿಂದ ಅಂದರೆ ನಮ್ಮ ಮೊಣಕಾಲಿಂದ ಈ ರೀತಿ ನಾವು ಪ್ರೆಸ್ ಮಾಡಿದಾಗ ಇಲ್ಲಿ ನೋಡಿ ಡಿಸೈನ್ ಕ್ರಿಯೇಟ್ ಆಗ್ತದೆ 0 to 5, 5 to 0. ಮತ್ತು ಇದು ಅಂತೂ ನಂದು ಜೂಕಿ ಮಿಷನ್ ಅದ ಫ್ರೆಂಡ್ಸ್, ಇದು ಹೈ ಸ್ಪೀಡ್ ಮಿಷನ್ ಅದ ನೋಡ್ರಿ ಈ ರೀತಿ. ಓಕೆ ಫ್ರೆಂಡ್ಸ್, ನಾನು ಇನ್ನೂ ಬೇಸಿಕ್ ಎಂಬ್ರಾಯ್ಡ್ರಿ ಸ್ಟಿಚಸ್ ಹಾಕುವುದಾವು ಎಲ್ಲಾನು. ನಾನು ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋಗಳು ಮುಂದೆ ಹಾಕ್ತೀನಿ. ಬೇಸಿಕ್ ಸ್ಟಿಚ್ ಏನದಾವು ಎಂಬ್ರಾಯ್ಡ್ರಿದ ಎಲ್ಲಾನು ಹಾಕ್ತೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿ, ಟೇಲ್ರಿಂಗ್ ವೀಡಿಯೋಸನ್ನು ಹಾಕ್ತೀನಿ. ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ಸಿಗೋಣ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು, ಬಾಯ್, ಟೇಕ್ ಕೇರ್.